ಏನು ನಿಂದು? ಫೋನ್ ಹಾಕಿದ್ರೆ ನಿಮ್ ಮಾತ್ರ ಗೊತ್ತಾಗ್ತಿಲ್ಲ. ಏಯ್ ಯಾರು ನೀನು? ಹೇಳತ್ರ ಏನೇ, ನಾನು ಒಂದ್ ಪ್ರಶ್ನೆ ಇದೆ. ಹೇಳತ್ರ ಯಾವೂರು? ಇಲ್ಲಿ ಮಂಡ್ಯ ಸೈಡ್. ಹೇಳತ್ರ ಮಂಡ್ಯ, ಮಂಡ್ಯ ಮಂಡ್ಯದ ಹತ್ರ ದೊಡ್ಡಮುಲ್ಗೂಡು ಅಂತ ಮೈಸೂರು ಜಿಲ್ಲೆ. ಬೇಗ ಹೇಳು. ದೊಡ್ಡಮುಲ್ ಏನಿಲ್ಲ, ಹೇಳತ್ರ ಈ ಗಣೇಶನ್ ಸೊಂಡ್ಲು ಇದೆಯಲ್ಲ, ಆ ಸೊಂಡ್ಲು ಇದು ಆನೆದು ಅಂತ ಇದು ಇದೆ. ಅದು ನಿಜಾನ ಸುಳ್ಳ ಗೊತ್ತಿಲ್ಲ. ಯಾವ್ದು ಇನ್ನೊಂದು ಫೇಸ್ಬುಕ್ ಅಲ್ಲಿ ಯಾರೋ ಗುರು ಸದ್ಗುರು ಅನ್ನೋರು ಹೇಳಿದ್ರು, ಅದು ಚಿತ್ರ ಬಿಡಿಸ್ಬೇಕಾದ್ರೆ ಬರೀ ಸೊಂಡ್ಲು ಅಂತ ಮಾತ್ರ ಬಿಡಿಸ್ಬೇಕಾದ್ರೆ ಆತರ ಸೊಂಡ್ಲು ಬಿಡ್ಸಿರೋದು. ಇದು ಮಾಮೂಲಿ ಅದಕ್ಕೆ ಸೊಂಡ್ಲು ಆತರ ಇಲ್ಲ ಗಣೇಶನ್ಗೆ ಅಂತ ಹೇಳಿದ್ರು. ಬಟ್ ಇನ್ನೊಂದೇನಪ್ಪಾ ಅಂದ್ರೆ, ಈ ದೇವ್ರಗಳಿಗೆ ತ್ರಿಶೂಲ ಹಿಡ್ಕೊಂಡಿರ್ಬೇಕು, ದೇವ್ರ ಅಂದ್ರೆ ನಾಲ್ಕು ಕೈ ಇರಬೇಕು, ಈಶ್ವರ ಅಂದ್ರೆ ಕತ್ತಲ ಆಗಿರ್ಬೇಕು, ಕತ್ತ ತಲೆ ಮೇಲೆ ಕೂದಲು ದೊಡ್ಡದಾಗಿರ್ಬೇಕು, ವಿಷ್ಣು ಅಂದ್ರೆ ಸರ್ಪ ಹಿಂದೆಗಡೆ ಇರ್ಬೇಕು, ವಜ್ರ ವೈಭವ ಹಾಕೊಂಡಿರ್ಬೇಕು, ಮತ್ತೆ ಬ್ರಾಹ್ಮಣಿಗೆ ಮೂರ್ ತಲೆ ಇರ್ಬೇಕು ಅನ್ನುವ ಈ ತರ ಕಾನ್ಸೆಪ್ಟ್ ಇದೆಯಲ್ಲ, ಈ ತರ ಚಿತ್ರ ಬಿಡಿಸ್ತವ್ರು ಯಾರು ಅನ್ನೋದು ನನ್ಗೊಂದು ಪ್ರಶ್ನೆ. ಅವ್ರ ಹತ್ರ ಪೂರ ಹೇಳಕ್ ಇಷ್ಟ ಇಲ್ಲ. ಯಾರ್ಯಾರು ಇಲ್ಲಿ ಒದರ್ಬೇಡಿ ನೀವು, ಅವ್ರದ್ದೇ ನಂಬ್ಕೊಂಡು ಹೋಗಿ ನೀವು. ಇಲ್ಲ ಇಲ್ಲ, ಅದಕ್ಕೆ ನಂಗೆ ಕನ್ಫ್ಯೂಸ್ ಆಯ್ತು ಅಷ್ಟೇ. ಅವ್ರ ಹತ್ರ ನನಗೆ ಇಷ್ಟ ಇಲ್ಲ, ನನಗೆ ಬೇಸರ ಇವೆಲ್ಲ. ನೀವು ನೀವೇ ಅರ್ಥ ಮಾಡ್ಕೋಬೇಕು. ನಿಮ್ ಜಮೀನಲ್ಲಿ ನೀವು ಫಲ ತೆಗಿಬೇಕು, ಪಕ್ಕದ ಜಮೀನಲ್ಲಿ ತೆಗಿತೀರ. ವಿಡಿಯೋ ಎಲ್ಲ ನೋಡ್ತಾ ಇದ್ದೀನಿ ಅವ್ರ ಹತ್ರ. ಏನಂದ್ರೆ ಎಲ್ಲಾನು ಪ್ರತಿಯೊಂದು ದಿನ ಒಂದ್ 5-10 ನೋಡ್ತಾ ಇರ್ತೀನಿ, ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ದಿನ ನೋಡ್ತಾ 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 ರಾತ್ರಿ ಮಲಿಕಂಡಾಗೆಲ್ಲ ಬರೀ ನಿಮ್ ಜೊತೆ ಏನೋ ಮಾತಾಡ್ತಾ ಇರುವಂಗೆ. ನೀನು ಚಿತ್ರಕಾರ, ಒಂದು ಚಿತ್ರ ಬಿಡಿಸಿ ಹೇಳ್ತೀನಿ. ಜಗತ್ತಿನ ಅತಿ ಸೂಕ್ಷ್ಮವಾದ ವಾಸನೆಗಳನ್ನ ಗ್ರಹಿಸಬೇಕು ಅಂತ ಮೂಗ್ ಬರಿ. ಜಗತ್ತಿನ ಎಲ್ಲ ಶಬ್ದಗಳನ್ನೂ ಕೇಳಬೇಕು ಅಂತ ಕಿವಿ ಬರಿ. ಜಗತ್ತಿನ ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳಿಂದ ಹಿಡಿದು ದೊಡ್ಡ ಜೀವಿಗಳವರೆಗೂ, ಪ್ರಪಂಚದ ಎಲ್ಲ ಬೆಟ್ಟ ಗುಡ್ಡ ಸ್ಥಾವರಲಿಂಗದವರೆಗೂ ಎಲ್ಲ ನೋಡ್ಬೇಕು ಅಂತ ಕಣ್ಣು ಬರಿ. ಯಾವ ಸೊಳ್ಳೆ ಅಲ್ಲ ತ್ರಿಶೂಲದಲ್ಲಿ ಚುಚ್ಚಿದ್ರು ಗಾಯ ಆಗ್ಬಾರ್ದು ಅಂತ ಚರ್ಮ ಬರಿ. ಎಷ್ಟು ಕೊಟ್ರು ತಿನ್ಬೇಕು ಅಂತ ಹೊಟ್ಟೆ ಬರಿ. ಶಾಂತವಾಗಿರ್ಬೇಕು ಅಂತ ಮೂಗು ಬರಿ, ಅಂತ ಮುಖ ಬರಿ. ಆ ಮುಗ್ಧತೆ ಇರ್ಬೇಕು ಅಂತ ಭಾವ ಬರಿ. ಬರೆಯೋ? ಏನ್ ಬರೀತಿಯೋ? ಗೊತ್ತಾಗ್ತದೆ. ಚಿತ್ರ ಬಿಡಿಸೋದ್ರಲ್ಲಿ ಮುಗ್ಧತೆ ಇರಬೇಕು. ಆ ರೂಪದಲ್ಲಿ ಯಾವ ತರ ಸ್ವಚ್ಛ ಕಾಣುತ್ತೆ ಆ ತರ ಬಿಡಿಸಿದ್ರೆ ಒಂದು. ಯಾವ ಚಿತ್ರ ಬರುತ್ತೆ ಇಷ್ಟೊತ್ತು ಹೇಳಿದ್ರಿಂದ? ಈಶ್ವರನ್ ಚಿತ್ರ ಬರುತ್ತೆ ಕತ್ತೆ ನೋಡು. ಬಾಲ ಭಾವ, ಬಾಲ ಬುದ್ಧಿಯನ್ನ ಭಾವಚಿತ್ರ ಬರೀತಾನೆ ಚಿತ್ರಕಾರ. ಗಣೇಶ ಪುರಾಣದಲ್ಲಿ ಅತ್ಯಂತ ವಿಶೇಷವಾದ ಮೂಲೆ ಮೂಲೆಯಲ್ಲಿರುವ ವಾಸನೆ ಸುವಾಸನೆಗಳು ದುರ್ವಾಸನೆಗಳು ಎಲ್ಲವನ್ನ ಗ್ರಹಿಸುವಂತ ಮೂಗು ಬರಿ ಅಂದ್ರೆ ಉದ್ದವಾದ ಆನೆ ಸೊಂಡ್ಲಲ್ಲನ. ಓಕೆ. ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳಿಂದ ಹಿಡಿದು ಪ್ರತಿಯೊಂದನ್ನು ಕಾಣುವ ಶಕ್ತಿ ಕೊಡು ಅಂದ್ರೆ ಆನೆ ಕಣ್ಣಲ್ಲಿನ. ಎಷ್ಟು ದಪ್ಪ ಸೂಲದಿಂದ ಚುಚ್ಚಿದ್ರು ಹಾಳಾಗ್ಬಾರ್ದು ಅಂದ್ರೆ ಆನೆ ಚರ್ಮ ಅಲ್ಲಿನ. ಜಗತ್ತಿನ ಎಲ್ಲ ಶಬ್ದಗಳನ್ನು ಗ್ರಹಿಸುವ ಶಕ್ತಿ ಬೇಕು ಅಂದ್ರೆ ಅದು ಆನೆ ಕಿವಿಯಲ್ಲಿನ. ಅದರ ದಂತ ಅತಿ ಸುಂದರವಾದ ದಂತ ಯಾವ್ದ ಈ ಜಗತ್ತಲ್ಲಿ? ಆನೆ ದಂತ ಅಲ್ಲಿನ. ಮತ್ತೆ ಜಗತ್ತಿನ ಏನ್ ಕೊಟ್ಟರು ತಿನ್ನೋ ಶಕ್ತಿ ಇರೋ ಆನೆ ಹೊಟ್ಟೆ ಅಲ್ವಿನ ಗಣಪತಿದು. ಮತ್ತೆ ಇದನ್ನ ಬಿಡಿಸು ಅಂದ್ರೆ ಒಬ್ಬ ಚಿತ್ರಕಾರ ಏನಂತ ಬಿಡಿಸ್ತಾನೆ? ಗಣಪತಿನೇ ಬಿಡಿಸ್ತಾನೆ. ಮತ್ತೆ ಯಾವ್ದು ಇಲ್ಲ ಅನ್ನೋ ಶಕ್ತಿ ಇದೆ ನಿಮಗೆ? ಇದೆ ಅನ್ನೋ ಶಕ್ತಿ ಇಲ್ಲದೆ ಇರೋನಿಗೆ ಇದ ಇಲ್ಲ ಅನ್ನೋ ಶಕ್ತಿ ಇಲ್ಲ ನಿಮಗೆ. ಅದು ಕತೆ ಉತ್ತರಕ್ಕೆ ತಿರುಗಿರುವ ಅನ್ನೋ ಒಂದು ಬಾಲ ಕತೆ ತರ ಬರುತ್ತೆ. ಐರಾವತದ ಮಗುವಿನ ತಲೆ ಈ ಮಗುಗಿಟ್ರು. ಆ ಮಗು ಪೂರ್ಣ ಜನ್ಮ ಆಗುವುದಕ್ಕೆ ಮುನ್ನ ಹುಟ್ಟಿತ್ತು. ಆ ಮಗುವಿನ ತಲೆ ಇದಕ್ಕಿಟ್ರು, ಇದರ ತಲೆ ತೆಗೆಯಲಾಗಿತ್ತು.
ಇವಾಗ ಹೋಗ್ಬಿಟ್ಟು ಒಂದು ಗಣ್ಣು ಹೆಣ್ಣು ಆಪರೇಷನ್ ಮಾಡಿಸ್ಕೊಂಡ್ರೆ ನಂಬಿಡ್ತಾರೆ, ಇವಾಗ ಯಾರ್ದೋ ಕೈ ಯಾರ್ದೋ ಹೃದಯ ಯಾರಿಗೋ ಹಾಕಿದ್ರೆ ನಂಬಿಡ್ತಾರೆ. ಅದೇ ಪುರಾಣಗಳಲ್ಲಿ ಹಿಂಗೆ ಹೃದಯ ಹಾಕಿದ್ರು ಅಂದ್ರೆ ತೂ ಅಂತಾರೆ. ಏನಾದ್ರು ನಿನ್ಗಿಷ್ಟ ಇದ್ರೆ ನಂಬು, ಇಲ್ಲಾಂದ್ರೆ ಬಿಡು. ಲೇವಡಿ ಮಾಡೋದಂತದ್ದು ಮತ್ತೆ ಚತುರ್ಭುಜ, ಏ ಚತುರ್ಭುಜಂ, ಒಂದು ಚೌಕಾಕಾರ ನಾಲ್ಕು ಮೂಲೆಗಳನ್ನ ಪ್ರಸರಿಸಿರುವಂತಹ ವಿಷ್ಣು ಅಂತ ಹೇಳ್ತಾರೆ. ನಾಲ್ಕು ದಿಕ್ಕುಗಳಿಗೂ ವಿಷ್ಣು ಹರಡಿದ್ದಾನೆ ಅನ್ನೋದಕ್ಕೆ ಚತುರ್ಭುಜಂ ಅಂತಾರೆ. ಅಂದ್ರೆ ಚತುರ್ಭುಜಂ ಅಂದ್ರೆ ಇವ್ರು ನಾಲ್ಕು ಭುಜ ನಾಲ್ಕು ಕೈ ಬರೆದಿದ್ದಾರೆ ಅಷ್ಟೇ, ಅಲ್ಲಿರೋದು ನಾಲ್ಕು ಚೌಕಾಕಾರ. ಅಲ್ಲಿ ಇದು ಇನ್ನು ಬಿಡಿಸಿ ನಿಮ್ಗೆ ಹೇಳಕ್ ಆಗಲ್ಲ. ನಾನು ದೇವ ಮೂಲ, ನದಿ ಮೂಲ, ಋಷಿ ಮೂಲ ಬಿಡಿಸಕ್ ಹೋಗ್ಬಾರ್ದು. ನಿನ್ನ ಮೂಲನೇ ಹುಡುಕಿದ್ರೆ ನಿನಗೆ ಗಾಬರಿ ಆಗ್ಬಿಟ್ಟು ವಂಶವೃಕ್ಷ ಪಿಕ್ಚರ್ ನೋಡ್ ಗೊತ್ತಾಗತ್ತೆ. ವಂಶವೃಕ್ಷ ಪಿಕ್ಚರ್ ಅಲ್ಲಿ ಅವನು ಏನು ಮೂಲ ಹುಡುಕ್ತಾನೆ, ಅವನು ಯಾ ನನ್ ಜಾತಿ ನನ್ ಜಾತಿ ಅಂತ ಒದ್ದಾಡ್ತಾ ಇರ್ತಾನೆ. ಕಡೆಗೆ ಮಗ ಸೊಸೆ ಸುಖ ಪಡೋದು ಜಾತಿ ಅಡ್ಡ ಬರ್ತಾ ಇದ್ರೆ ಅವನಿಗೆ ಗಾಬರಿ ಆಗತ್ತೆ, ಅವನು ಚಿಂತೆಗೊಳಗಾಗ್ತಾನೆ. ಅಟ್ಟದ ಮೇಲಿರೋ ಕಟ್ಟು ಸಿಕ್ಕಿರುತ್ತೆ, ಆ ಕಟ್ಟಿನಲ್ಲಿ ಒಂದು ಪುಸ್ತಕ ಸಿಗತ್ತೆ, ಆ ಪುಸ್ತಕದಲ್ಲಿ ಬರೆದಿರುತ್ತೆ ನಿನ್ನ ತಂದೆಗೆ ಅವ್ರ ತಂದೆಗೆ ಮಕ್ಕಳಿರಲ್ಲ, ಅದಕ್ಕೆ ಹರಿಕತೆ ದಾಸದಿಂದ ಮಗುನ್ ಪಡೆದಿರ್ತಾರೆ. ಅಲ್ಲಿಗೆ ಯಾವ ಜಾತಿನ ಬೆಳೆದದ್ದು ಜಾತಿನ ಹುಟ್ಟಿದ್ದು ಜಾತಿನ, ಅದಕ್ಕೆ ಕೃಷ್ಣ ಬೆಳೆದದ್ದು ಒಂದು ಮನೆಯಲ್ಲಿ, ಹುಟ್ಟಿದ್ದು ಒಂದು ಮನೆಯಲ್ಲಿ, ನಡೆದದ್ದು ಒಂದು ಮನೆಯಲ್ಲಿ, ಹಿಡಿದದ್ದು ಒಬ್ಬರು ಮನೆಯಲ್ಲಿ, ಹೋದದ್ದು ಒಂದು ಮನೆಯಲ್ಲಿ, ಒಂದು ಜಾಗದಲ್ಲಿ ನಿಲ್ಲಿಲ್ವಲ್ಲ. ಮರಗಳೇನೋ ನಾವು ಒಂದೇ ಕಡೆ ನಿಲ್ಲಕ್ಕೆ. ಏ ದೇವತೆಗಳು ಕಂಡು ಕಾಣದಂತೆ ಕಿತ್ತಡಿಗಳ ತರ ಬದುಕಿದ್ರು, ಯಾರ ಹಿಡಿತಕ್ಕೂ ಸಿಗದೆ ಬದುಕಿದ್ರು ಅಂತ ಅವ್ರನ್ನ ದೇವ್ರು ಅಂತ ಪೂಜೆ ಮಾಡಿದ್ರು. ಯಾವನೇ ಅವನು ಜೂಜಾಡಿಗರನ್ನೆಲ್ಲ ಹೋಗಿ ಪೂಜೆ ಮಾಡ್ತಾರೆ, ಇನ್ನು ಅಂತ ಮರ್ಯಾದಾ ಪುರುಷೋತ್ತಮರಿಗೆ ಪೂಜೆ ಮಾಡಿದ್ರೆ ತಪ್ಪೇನಾ? ತಪ್ಪನೇ ಇಲ್ಲ ಹೋಗಂತ. ಅರ್ಥ ಮಾಡ್ಕೊತ ಅದು ಫೋನ್ ತೆಗಿತೀರಾ ಇಲ್ಲ ಅನ್ನೋದೇ ಹೇಳು. ಜಾತಿ ಮತ ಕುಲಗಳನ್ನ ತೊರೆದು ಧರ್ಮಗಳನ್ನ ಮರೆತು ದೇಶ ಕಟ್ಟಬೇಕು ನಾವು. ಹೌದು ಅದರತ್ತ ಮನೆವರೆಗೂ ಇಟ್ಕೋಬೇಕು ನಮ್ಮ ಧರ್ಮ. ನಾವು ಒಳ್ಳೆ ದಾರಿಲಿ ನಡೆಸೋದೆ ಧರ್ಮ ಕಣ, ಅದು ಯಾವುದೇ ಧರ್ಮ ಆಗಿರ್ಲಿ, ವಿಶ್ವದ ಧರ್ಮ ಪ್ರತಿಯೊಂದು ಧರ್ಮ ಯಾಕೆ ಉಳಿದಿದೆ ಅಂದ್ರೆ ಅದು ಒಳ್ಳೇದು ಹೇಳ್ಕೊಟ್ಟಿದೆ ಅಂತ. ಅದರಲ್ಲಿ ಕೆಟ್ಟವರು ಹುಟ್ಟುತ್ತಾರಲ್ಲ, ಏನ್ ಮಾಡೋದು? ಪ್ರತಿ ಧರ್ಮದಲ್ಲೂ ಕೆಟ್ಟವರು ಹುಟ್ಟಿ ಆ ಧರ್ಮನ ಹಾಳು ಮಾಡಕ್ ಹೋದಾಗ ನಾವು ಕಸ ಗುಡಿಸ್ದಂಗ್ ಗುಡಿಸಿ ಬಿಡ್ಬೇಕಂತ ಅವ್ರನ್ನ. ಒಂದೇ ಸರಿ ಗುಡಿಸ್ಬೇಕು ಅಂತ ಅವನು. ಅದಕ್ಕೆ ಈ ರೀತಿ ನಡಿ. ಯಾರ ಚಿತ್ರಕಾರ ಬಿಡಿಸಿದ್ದು ಅಲ್ಲ ಅದು, ಅದು ಭಾವನೆ. ಅದು ನಾಸ್ತಿ ಬುದ್ಧಿರಯುಕ್ತಸ್ಯ ನಚಾಯುಕ್ತಸ್ಯ ಭಾವನ ನಚಾಭಾವ ಯತಃಶಾಂತಿ ಅಶಾಂತಸ್ಯ ಕುತಃ ಸುಖಂ ಅಂತ. ಭಾವನೆ ಇಲ್ಲದ ಬದುಕಿರಬಾರದು. ವೇದಗಳು ಯಾವ ವಿಗ್ರಹ ರೂಪನು ಕೊಟ್ಟಿಲ್ಲ ದೇವರಿಗೆ. ಬಣ್ಣವಿಲ್ಲ, ರೂಪವಿಲ್ಲ, ವೇಗವಿಲ್ಲ, ಭಾರವಿಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಅವನೇ ದೇವರು ಅಂತ ಹೇಳುತ್ತೆ ವೇದಗಳು. ಅಲ್ಲಿ ಯಾರಿಗೂ ನಾಲ್ಕೈ ಮೂರು ಕಾಲು ಏಳು ಕತ್ತು ಅಂತೆಲ್ಲ ಬರೆದಿಲ್ಲ, ಅಲ್ಲಿ ಏನು ಬರೆದಿಲ್ಲ. ಆದ್ರೆ ಆ ವೇದದ ಭಗವಂತನನ್ನ ಪರಿಚಯಿಸಲು ಇವ್ರು ತಿಪ್ಪರ್ಲಾಗ ಹಾಕ್ಬೇಕಾಗತ್ತೆ, ಅಷ್ಟು ಕಷ್ಟ ಇದೆ. ಅದಕ್ಕೆ ಏನ್ ಮಾಡಿದ್ರು, ಚಿತ್ರಗಳು ಬಿಡಿಸಿ ಹಿಂಗಿರ್ಬೋದು ದೇವ್ರು, ಹಂಗಿರ್ಬೋದು, ಹಂಗಿಲ್ಲ, ಹಿಂಗಿರ್ಬೋದು, ಹಿಂಗಿಲ್ಲ, ಹಂಗಿರ್ಬೋದು. ಚಿಕ್ಕ ವಯಸ್ಸಲ್ಲಿ ದೇವ್ರು ಅಂದ್ರೆ ಆ ಒಂದು ಕೈ ಮೇಲಿರುತ್ತೆ ಒಂದು ಕೈ ಕೆಳಗಿರುತ್ತೆ ಅಂತ ನಂಬ್ಕೊಂಡು ಬೆಳೀತಾ ಬೆಳೀತಾ ನಮ್ಗೆ ಗೊತ್ತಾಗತ್ತೆ ದೇವ್ರು ಎಲ್ಲಾ ಕಡೆ ಇದ್ದಾನೆ. ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರು ಇರುವ ಜಾಗ ನಮಗೇಕೆ ಗೊತ್ತಿಲ್ಲ? ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗೇಕೆ ಗೊತ್ತಿಲ್ಲ? ಅಂಡ ಅಣುರೇಣು ತೃಣದಿಂದ ಅಂಡ ಪಿಂಡ ಬ್ರಹ್ಮಾಂಡದವರೆಗೂ ಅವನಿರದ ಕಣವ ಅವನೇ ಅರಿತಿಲ್ಲ. ಎಲ್ಲೆಲ್ಲೂ ಅವನಿರಲು ಅವನಿರುವಿನ ಅರಿವಿರದ ನರಜನ್ಮಕ್ಕಿಂತಲೂ ಇರುವೆಯಾದರೂ ಸರಿಯೋ ಅವನ ಇರುವಿನ ಅರಿವು ಗೊತ್ತಿರಲು. ಧನ್ಯವಾದ ಅಹೋರಾತ್ರ. ಪ್ರಶ್ನೆ ಆಗರತ್ರ ಹೋಗಲೇ ಆಗರತ್ರ ಪ್ಲೀಸ್ ಆಗರತ್ರ ಇವಾಗ ಏನಾಗಿರತ್ರ ನಮಗೆ 33 ವರ್ಷ ಆಯ್ತು.
ಬಿಡ್ತೀಯ ಫೋನ್ ಎಲ್ಲ ಹೋದ್ರು ಮದ್ವೆಗೆ ಇನ್ವೈಟ್ ಮಾಡ್ತಾರೆ ಅದ್ರ ಹತ್ರ ಸಿಗೋರ್ಗ ಎಲ್ಲರೂ ಸಿಗೋವರೆಗೂ ಹಂಗೆ ಕಣ. ಈ ಒಪ್ಕತ್ತರ ಮನೆ ಈಗ ಅಂದ್ರೆ ಚಿನ್ನದ ಕೆಲಸ ಮಾಡೋ ಶನಿವಾರ ಕುಂದಣ ಮಾಡ್ತಾನೆ, ಆ ಕುಂದಣದಲ್ಲಿ ಕೂರೋ ರತ್ನ ಸಿಗೋವರೆಗೂ ಒದಲಾಡ್ತಾ ಇರ್ತಾನೆ ಹಂಗೆ ಅದು. ರತ್ನಕ್ಕೆ ಕುಂದಣ, ಕುಂದಣಕ್ಕೆ ರತ್ನ ಸಿಗೋದು ತುಂಬಾ ಕಷ್ಟ ಇದೆ. ನೀನ್ ಕುಂದ್ಕೊಂಡಿರು. ನಮಗೇಕೆ ಗೊತ್ತಿಲ್ಲ, ನಮಗೇಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ. ಅಣುರೇಣು ತೃಣದಿಂದ ಬ್ರಹ್ಮಾಂಡವರೆಗೂ, ಅಣುರೇಣು ತೃಣದಿಂದ ಬ್ರಹ್ಮಾಂಡವರೆಗೂ, ಅವನಿರದ ಕಣವ ಅವನೇ ಅರಿತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ಎಲ್ಲೆಲ್ಲೂ ಅವನಿರಲು ಅವನಿರುವಿನರಿವಿರದ, ಎಲ್ಲೆಲ್ಲೂ ಅವನಿರಲು ಅವನಿರುವಿನರಿವಿರದ, ನರಜನ್ಮಕ್ಕಿಂತಲೂ ಇರುವೆಯಾದರೂ ಸರಿಯೋ ಜಗದಲ್ಲಿ, ನರಜನ್ಮಕ್ಕಿಂತಲೂ ಇರುವೆಯಾದರೂ ಸರಿಯೋ ಜಗದಲ್ಲಿ, ಹರಿಯ ಇರುವಿನ ಅರಿವು ಗೊತ್ತಿರಲು, ಹರಿಯ ಇರುವಿನ ಅರಿವು ಗೊತ್ತಿರಲು, ಹರಿಯ ಇರುವಿನ ಅರಿವು ಗೊತ್ತಿರಲು, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ದೇವರಿರುವ ಜಾಗ ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ, ನಮಗ್ಯಾಕೆ ಗೊತ್ತಿಲ್ಲ.